ಸ್ನೇಹಿತರೆ ನಮಸ್ಕಾರ. ಶ್ರೀ ವಾದಿರಾಜ ಜಯಂತ್ಯುತ್ಸವದ ಈ ಸಂದರ್ಭದಲ್ಲಿ ನಿನ್ನೆ ಏಕಾದಶಿ ದಿವಸ ರಾಜ್ಯದೆಲ್ಲೆಡೆ ಶ್ರೀ ವಾದಿರಾಜ ತೀರ್ಥರ ಜಯಂತ್ಯುತ್ಸವವನ್ನು ಆಚರಣೆ ಮಾಡಿಕೊಂಡ್ವಿ. ನಾವು ಕೂಡ ಮಂಗಳೂರಿನಲ್ಲಿ ಶ್ರೀ ಕೃಷ್ಣ ಭಜನಾ ಮಂದಿರದಲ್ಲಿ 108 ಹಯವದನ ಅಂಕಿತ ನಾಮ ಇರುವಂಥ ಶ್ರೀ ವಾದಿರಾಜರ ರಚನೆಗಳನ್ನು ಹಾಡಿದ್ವಿ. ನಮ್ಮ ತಂಡದಿಂದ ಕೂಡ ಹಾಡನ್ನು ಹಾಡಿದ್ವಿ. ತುಂಬ ಚೆನ್ನಾಗಿರುವಂಥ ಹಾಡುಗಳು, ಕೃಷ್ಣನ ಕುರಿತಾದಂಥ, ರಂಗನ ಕುರಿತಾದಂಥ, ತಿರುಪತಿ ವೆಂಕಟರಮಣ ಕುರಿತಾದಂಥ ಹಾಡುಗಳು ಅವರ ರಚನೆಯಲ್ಲಿ ಕಾಣ್ತೇವೆ. ಸೊ ಈ ಹಾಡುಗಳನ್ನು ನಾನು ಇಲ್ಲಿ ಕೆಲವು ಹಾಡುಗಳನ್ನು ನಾನು ಇಲ್ಲಿ ಅಪ್ಲೋಡ್ ಮಾಡ್ತಾ ಇದ್ದೇನೆ. ಸ್ನೇಹಿತರೆ, ನೀವು ಕಲಿಬೋದು, ತುಂಬ ಚಂದದ ಹಾಡುಗಳು. ಅದಕ್ಕೂ ಮೊದಲು ಶ್ರೀ ವಾದಿರಾಜ ತೀರ್ಥರ ಬಗ್ಗೆ ಒಂದಿಷ್ಟು ತಿಳ್ಕೊಳ್ಳೋಣ. ಯಾಕಂದರೆ ಅವರ ಹಾಡುಗಳನ್ನು ಹಾಡೋದಷ್ಟೇ ಅಲ್ಲ, ನಾವು ಅವರ ಬಗ್ಗೆ ಒಂದಿಷ್ಟು ತಿಳ್ಕೋಬೇಕು, ಆಯಿತಾ? ಸೊ ಶ್ರೀ ವಾದಿರಾಜ ತೀರ್ಥರು 1480ರಲ್ಲಿ ಅವರ ಹುಟ್ಟು ಆಯಿತು. ಅಲ್ಲಿಂದ ಸುಮಾರು 1600 ತನಕನೂ ಅವರು ಇದ್ದರು. ಅಂದರೆ 120 ವರ್ಷಗಳ ಕಾಲ ಅವರು ಜೀವಿತಾವಧಿ ಇದ್ದರು. ದ್ವೈತ ತತ್ವಶಾಸ್ತ್ರದ ಇತಿಹಾಸದಲ್ಲಿ ಅತ್ಯಂತ ಪ್ರಭಾವಶಾಲಿ ಮಾಧ್ವಯತಿಗಳು, ಅಷ್ಟೇ ಅಲ್ಲ ಕವಿಗಳು ಮತ್ತು ದಾರ್ಶನಿಕರಲ್ಲಿ ಒಬ್ಬರು. ಹಾಗೆ ಕನ್ನಡ ಹರಿದಾಸ ಸಾಹಿತ್ಯಕ್ಕೆ ಅವರು ನೀಡಿದ ಕೊಡುಗೆ ಅಪಾರ. ಸೊ ವಾದಿರಾಜರ ಬಗ್ಗೆ ಒಂದು ಪ್ರಮುಖವಾದ ಮಾಹಿತಿಗಳನ್ನು ನಾನು ಇಲ್ಲಿ ಹೇಳಬೇಕು. ಅವರ ಜನ್ಮಸ್ಥಳ ಉಡುಪಿ ಜಿಲ್ಲೆಯ ಹೂಡೆ ಗೌರಿಗದ್ದೆ ಎಂಬಲ್ಲಿ ಅವರು ಜನಿಸಿದರು. ಇವರು ಸುಮಾರು 120 ವರ್ಷಗಳ ಕಾಲ, ಅಂದರೆ 1480ರಿಂದ 600ರವರೆಗೂ ಜೀವಿಸಿದ್ರು ಅಂತ ಹೇಳಲಾಗುತ್ತೆ. ಹಾಗೆ ಇವರ ಗುರುಗಳು ವಾಗೀಶ ತೀರ್ಥರು. ನಂತರ ಇವರು ಹಂಪಿಯಲ್ಲಿ ವ್ಯಾಸತೀರ್ಥದಲ್ಲಿ ವಿದ್ಯಾಭ್ಯಾಸ ಮಾಡಿದರು. ಹಾಗೆ ಇವರಿಗೆ ಸಿಕ್ಕ ಬಿರುದು ವಿಜಯನಗರ ಅರಸ ಶ್ರೀ ಕೃಷ್ಣದೇವರಾಯನ ಕಾಲದಲ್ಲಿ ಇವರ ಪಾಂಡಿತ್ಯವನ್ನು ಮೆಚ್ಚಿ ಪ್ರಸಂಗಾಭರಣ ತೀರ್ಥ ಎಂಬ ಬಿರುದನ್ನು ನೀಡಿದ್ರಂತೆ. ಹಾಗೆ ಇವರ ಅಂಕಿತನಾಮ ಅಂದರೆ ನಾವು ಪ್ರತಿಯೊಂದು ಹಾಡಿನಲ್ಲೂ ಹಯವದನ ಅಂತ ಕಾಣ್ತೇವೆ. ಹಯಗ್ರೀವ ಆರಾಧನೆ ಮಾಡ್ತಿದ್ರು. ಇವರ ಹಯಗ್ರೀವ ಅಂದರೆ ಹಯಗ್ರೀವ ದೇವರವರು. ಹಯವದನ ಪರಮ ಭಕ್ತರಾಗಿದ್ದರು. ಇವರು ತಯಾರಿಸುತ್ತಿದ್ದ ಹಯಗ್ರೀವ ಅಂದರೆ ಸ್ವೀಟ್, ಅದು ಮಡ್ಡಿ ಅಂತ ಹೇಳ್ತೀವಲ್ಲ, ಅದು ಹಯಗ್ರೀವ ದೇವರಿಗೆ ಅದು ಬಹಳ ಇಷ್ಟದ ತಿನಿಸಾಗಿತ್ತು. ಅದನ್ನು ಅವರು ಹಯಗ್ರೀವ ದೇವರು ಕುದುರೆಯ ರೂಪದಲ್ಲಿ ಬಂದು ಅವರ ಆ ಸ್ವೀಟನ್ನು ಸೇವನೆ ಮಾಡ್ತಿದ್ರು ಅಂತ ಹೇಳಲಾಗುತ್ತೆ. ನೀವು ಪ್ರತಿಯೊಂದು ಅವರ ವಾದಿರಾಜ ತೀರ್ಥರ ಪಿಕ್ಚರ್ ನೋಡಿದಾಗ ಅವರ ತಲೆ ಮೇಲೆ ಒಂದು ಪಾತ್ರೆ ಇರ್ತಿತ್ತು. ಆ ಪಾತ್ರೆಯಲ್ಲಿ ಒಂದು ಕುದುರೆ ತಿನ್ನುವಂಥ ಒಂದು ಚಿತ್ರಣವನ್ನು ನಾವು ಯಾವತ್ತೂ ಕಾಣ್ತೇವೆ. ನೀವು ನೋಡಿರ್ಬೋದು, ನೋಡಿಲ್ಲ ಅಂದರೆ ನೋಡಿ, ನಾನು ಇಲ್ಲಿ ಹಾಕ್ತಾ ಇದ್ದೇನೆ. ಹಾಗೆ ಇವರ ಸಾಹಿತ್ಯ ಕೃತಿಗಳು ಅಪಾರ. ಲಕ್ಷ್ಮೀ ಶೋಭಾನೆ ಮದುವೆ ಸಮಾರಂಭಗಳಲ್ಲಿ ಹಾಡುವಂಥ ಜನಪ್ರಿಯ ಕೃತಿ, ಯುಕ್ತಿ ಮಲ್ಲಿಕ, ತೀರ್ಥ ಪ್ರಬಂಧ, ಭೂತರಾಜನ ಸೇವೆ, ವಾದಿರಾಜರನ್ನು ಸೋಲಿಸಲು ಬಂದ ಭೂತವನ್ನು ಸೋಲಿಸಿ ನಂತರ ಅದನ್ನು ತಮ್ಮ ಸೇವಕನನ್ನಾಗಿ ಮಾಡಿಕೊಂಡ್ರಂತೆ ಒಂದು ಕಥೆ ಇದೆ. ಇವತ್ತು ಕೂಡ ಸಿರ್ಸಿ ತಾಲೂಕಿನ ಸೋದಿಯಲ್ಲಿ ಭೂತರಾಜರ ಗುಡಿಯನ್ನು ಕಾಣಬಹುದು. ಅಷ್ಟೇ ಅಲ್ಲ, ವಾದಿರಾಜ ತೀರ್ಥರು ರಚಿಸಿದ ಅಪರೂಪದ ತುಳು ಹಾಡುಗಳಲ್ಲಿ ತುಳು ದಶಾವತಾರ ಹಾಡು ತುಂಬ ಪ್ರಸಿದ್ಧಿ ಪಡುವಂಥದ್ದು. ಇವತ್ತಿಗೂ ಕೂಡ ನಾವು ಗೂಗಲಲ್ಲಿ ಸರ್ಚ್ ಮಾಡಿದ್ರೆ ಸಿಗುತ್ತೆ ನಿಮಗೆ. ಅದು ನೀವು ಕೇಳಿರ್ಬೋದು. ಲೇ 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 ಗಾ ಲೇ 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 ಗಾ ಹೇಳಿದ್ರೆ. ಹಾಗೆ ವಿಶೇಷವಾಗಿ ಈಗ ನಡೆಯುತ್ತಿರುವ ಏನು 2 ವರ್ಷಗಳ ಪರ್ಯಾಯೋತ್ಸವ ಏನಿದೆಯಲ್ಲ, ಆ ಪದ್ಧತಿಯನ್ನು ವ್ಯವಸ್ಥಿತವಾಗಿ ಜಾರಿಗೆ ತಂದವರು ಶ್ರೀ ವಾದಿರಾಜರು. ಸ್ನೇಹಿತರೆ, ಕೊನೆಯದಾಗಿ ಇವರು ಸಶರೀರವಾಗಿ ಬೃಂದಾವನವನ್ನು ಪ್ರವೇಶಿಸಿದರು. ಇವರ ಬೃಂದಾವನ ಇವತ್ತಿಗೂ ಕೂಡ ಉತ್ತರ ಕನ್ನಡ ಜಿಲ್ಲೆಯ ಸೋಂದಾ ಅಥವಾ ಸೋಂದಾ ಎನ್ನುವಲ್ಲಿ ಇವತ್ತಿಗೂ ಕೂಡ ನೀವು ಹೋದರೆ ಕಾಣಬಹುದು. ಕಾಣಲಿಕ್ಕಾಗಿ ಹೋಗಿ ಸ್ನೇಹಿತರೆ, ನಮ್ಮ ವಾದಿರಾಜ ತೀರ್ಥರ ಬೃಂದಾವನ ಅಲ್ಲಿದೆ. ಸ್ನೇಹಿತರೆ, ಈಗ ಹಾಡುಗಳನ್ನು ಕೇಳೋಣ. ನಮ್ಮ ಈ ಮಾತೃಕಲಾ ತಂಡದಲ್ಲಿ ನಾವೆಲ್ಲರೂ ಇದ್ದೀವಿ. ಸೊ ಹಾಡುಗಳನ್ನು ಕೇಳೋಣ ಬನ್ನಿ. ಕಡೆಯಿಂದ ಬಂದೆ ವಾದಿವದನನೇ, ಭಾವಿಸುತ್ತ ವಾದಿರಾಜ ಮುನಿಯ ಕಾಣುತ್ತ. ಆವ ಕಡೆಯಿಂದ ಬಂದೆ ವಾದಿವದನನೇ, ಭಾವಿಸುತ್ತ ವಾದಿರಾಜ ಮುನಿಯ ಕಾಣುತ್ತ. ನೇವರಿಸಿ ಮೈಯ ತಡವಿ ನೇಹದಿಂದಲೇ, ಮೇಲು ನೈವೇದ್ಯವನ್ನು ಕಿತ್ತು ಭಜಿಸುವೆ. ಕಡೆಯಿಂದ ಬಂದೆ ವಾದಿವದನನೇ, ಭಾವಿಸುತ್ತ ವಾದಿರಾಜ ಮುನಿಯ ಕಾಣುತ್ತ. ಭಕ್ತಿ ಕಡಲೆ ಜ್ಞಾನ ವೈರಾಗ್ಯ ಬೆಲ್ಲದ, ಮುಕುತಿ ಆನಂದ ಸುಖದ ಕ್ಷೀರ ಲಡ್ಡಿಗೆ. ಭಕ್ತಿ ಕಡಲೆ ಜ್ಞಾನ ವೈರಾಗ್ಯ ಬೆಲ್ಲದ, ಮುಕುತಿ
ಸಂತೋಷ ಮಹಿಮೆ ತೋರ ಬಂದೆಯ. ಯುಕ್ತಿ ಜ್ಞಾನ ಕೊಟ್ಟು ನೀನು ಎಲ್ಲ ಮಾತಲಿ ಯುಕ್ತಿ ಸಂತೋಷ ಮಹಿಮೆ ತೋರ ಬಂದೆಯ. ಆವ ಕಡೆಯಿಂದ ಬಂದೆ ವಾಜಿವದನನೇ ಭಾವಿಸುತ್ತ ವಾದಿರಾಜ ಮುನಿಯ ಕಾಣುತ್ತ. ಕೆತ್ತ ತುಪ್ಪ ಸಕ್ಕರೆಯ ಮಾಡಿ ಮುದ್ದೆಯ ತುತ್ತು ಮಾಡಿ ಕೊಡಲು ಅದನ್ನು ಮೆಲುತ ಮೆಚ್ಚುತ್ತ. ಕೆತ್ತ ತುಪ್ಪ ಸಕ್ಕರೆಯ ಮಾಡಿ ಮುದ್ದೆಯ ತುತ್ತು ಮಾಡಿ ಕೊಡಲು ಅದನ್ನು ಮೆಲುತ ಮೆಚ್ಚುತ್ತ. ಅತ್ಯಂತ ಸಂತೋಷ ನೀನು ಆಟ ತೋರುತ್ತ. ಸತ್ಯವಾದಿ ರಾಜ ಮುನಿಯ ಸಲಹ ಬಂದೆಯ. ಅತ್ಯಂತ ಸಂತೋಷ ನೀನು ಆಟ ತೋರುತ್ತ. ಸತ್ಯವಾದಿ ರಾಜ ಮುನಿಯ ಸಲಹ ಬಂದೆಯ. ಆವ ಕಡೆಯಿಂದ ಬಂದೆ ವಾಜಿವದನನೇ ಭಾವಿಸುತ್ತ ವಾದಿರಾಜ ಮುನಿಯ ಕಾಣುತ್ತ. ಫಲವ ಕೊಟ್ಟು ರಕ್ಷಿಸಿದಿ ವಾಜಿವದನನೇ ನಿಲುವ ಜ್ಞಾನ ಭಕ್ತಿಯನ್ನು ನೀಡ ಬಂದೆಯ. ಫಲವ ಕೊಟ್ಟು ರಕ್ಷಿಸಿದಿ ವಾಜಿವದನನೇ ನಿಲುವ ಜ್ಞಾನ ಭಕ್ತಿಯನ್ನು ನೀಡ ಬಂದೆಯ. ಸುಲಭ ಸುಮುಖ ಸುಪ್ರಸನ್ನ ಹಯವದನನೇ ಚೆಲುವ ಚಿನ್ಮಯ ಮೂರ್ತಿ ನಮ್ಮ ಸಲಹ ಬಂದೆಯ. ಸುಲಭ ಸುಮುಖ ಸುಪ್ರಸನ್ನ ಹಯವದನನೇ ಚೆಲುವ ಚಿನ್ಮಯ ಮೂರ್ತಿ ನಮ್ಮ ಸಲಹ ಬಂದೆಯ. ಆವ ಕಡೆಯಿಂದ ಬಂದೆ ವಾಜಿವದನನೇ ಭಾವಿಸುತ್ತ ವಾದಿರಾಜ ಮುನಿಯ ಕಾಣುತ್ತ. ದೇವರಿಸಿ ಮೈಯ ತಡವಿ ನೇಹದಿಂದಲೇ ಮೇಲು ನೈವೇದ್ಯವನ್ನು ಇತ್ತು ಭಜಿಸುವೆ. ಆವ ಕಡೆಯಿಂದ ಬಂದೆ ವಾಜಿವದನನೇ ಭಾವಿಸುತ್ತ ವಾದಿರಾಜ ಮುನಿಯ ಕಾಣುತ್ತ. ಭಾವಿಸುತ್ತ ವಾದಿರಾಜ ಮುನಿಯ ಕಾಣುತ್ತ. ಭಾವಿಸುತ್ತ ವಾದಿರಾಜ ಮುನಿಯ ಕಾಣುತ್ತ. ಜಯ ಜಯ ಶ್ರೀ ಹಯವದನ ಜಯ ಜಯ ಶ್ರೀ ಕರದಮನ ಜಯತೋ ಸಜ್ಜನ ಸದನ ಸಕಲಾಭರಣ ಸಕಲಾಭರಣ. ರಾಘವಾನ್ವಯ ಸೋಮ ತರಣೀಶ ಚರ ಭೀಮ ಸಕಲ ಸದ್ಗುಣಧಾಮ ಸೀತಾಭಿರಾಮ ಸೀತಾಭಿರಾಮ. ಕಾಮಿನಿ ಜನಕಾಮ ಶರಣ ಪಾಲಕ ಧಾಮ ಸ್ವಬಲ ಪಾಲಿತ ರಾಮ ಪಟ್ಟಾಭಿರಾಮ ಪಟ್ಟಾಭಿರಾಮ. ಜಯ ಜಯ ಶ್ರೀ ಹಯವದನ ಜಯ ಜಯ ಶ್ರೀ ಕಳದಮನ ಜಯತೋ ಸಜ್ಜನ ಸದನ ಸಕಲಾಭರಣ ಸಕಲಾಭರಣ. ಯಾದವಾನ್ವಯ ದಾತ ಪರಸತ್ಯಾಮೇಕ ವ್ಯಾಸರಾಯ ಸನ್ನೋದ ಸಕಲ ವಾಗ್ವಿದಿತ ಸಕಲ ವಾಗ್ವಿದಿತ. ಪಂಜಸನದೀನೋತ ಕಮಲ ಗಣಪೀತ ಸರಸ ರುಕ್ಮಿಣಿ ಕಾಂತ ಸಕಲೇಶದಾತ ಸಕಲೇಶದಾತ. ಜಯ ಜಯ ಶ್ರೀ ಹಯವದನ ಜಯ ಜಯ ಶ್ರೀ ಕಳದಮನ ಜಯತೋ ಸಜ್ಜನ ಸದನ ಸಕಲಾಭರಣ ಸಕಲಾಭರಣ. ವಾಸಿಷ್ಠ ಕುಲವಾಸಿ ಸತ್ಕಾಳಾಧರ ರೂಪ
ಸಕಲಾಭರಣ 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 ಸಕಲಾಭರಣ. ಎಂತ ಪಾವನ ಪಾದವೋ ಕೃಷ್ಣಯ್ಯ ಇನ್ನೆಂದ ಗೆಲುವ ಪಾದವೋ. ಎಂತ ಪಾವನ ಪಾದವೋ ಕೃಷ್ಣಯ್ಯ ಇನ್ನೆಂದ ಗೆಲುವ ಪಾದವೋ. ಎಂತ ಪಾವನ ಪಾದ ಇಂದು ಜಗತ್ತಿಗೇಳು ಮಂತ್ರದೊಳಿತ ಗುರುಪತಿಯ ಉರುಳಿಸಿದ. ಎಂತ ಪಾವನ ಪಾದವೋ ಕೃಷ್ಣಯ್ಯ ಇನ್ನೆಂತ ಗೆಲುವ ಪಾದವೋ. ಹಲವು ಕಾಲಗಳಿಂದ ಮಾರ್ಗದೀಶಿಲೆ ಶಾಪ ಪಡೆದಿರಲು ಒಲಿದು ರಜನಿ ಪಾವನ ಗೈದು ಕರುಣದಿಂದ. ಒಲಿದು ರಜನಿ ಪಾವನ ಗೈದು ಕರುಣದಿಂದ ಬಾಳೆಯ ಮಾಡಿ ಸಲಹಿದ ಶ್ರೀಹರಿಯ. ಎಂತ ಪಾವನ ಪಾದವೋ ಕೃಷ್ಣಯ್ಯ ಇನ್ನೆಂತ ಗೆಲುವ ಪಾದವೋ. ಪರಿಯಡನವ ಬೇಡಿ ತ್ರೈಲೋಕವ ನಡೆದು ಏಕಾಂಗಿಯಲ್ಲಿ ಬೆಳೆದು ಬೇಡಿಸಲಾಗ ನಳಿನ ಜಂಡವ ಸೋಗಿ. ಬೆಳೆದು ಬೇಡಿಸಲಾಗ ನಳಿನ ಜಂಡವ ಸೋಗಿ. ಚೆಲುವಾಡಂಗೆಯ ಬೆಟ್ಟ ಜಗದಾದನಾಗಿತ. ಎಂತ ಪಾವನ ಪಾದವೋ ಕೃಷ್ಣಯ್ಯ ಇನ್ನೆಂತ ಗೆಲುವ ಪಾದವೋ. ಚೆಲುವ ನೆವರಿ ಕಾಳಿಗನು ಗಂಡ ಮಡುವುದು ಮುಗಿ. ಚಂಡಕಾಳಿಂಗನ ಮಂಡೆಯಳು ಚಂಡಕಾಳಿಂಗನ ಮಂಡೆಯಳು ಪಾದ ಪುಂಡರೀಕವನಿಟ್ಟು ತಾಂಡವನಾಡಿದ. ಎಂತ ಪಾವನ ಪಾದವೋ ಕೃಷ್ಣಯ್ಯ ಇನ್ನೆಂತ ಗೆಲುವ ಪಾದವೋ. ಸಂತತ ಸೌಖ್ಯವಿವ ಕಾವೇರಿಯ ಅಂತರಂಗದಿ ನೆಲೆಸಿ. ಸಂತೋಷದಿಂದ ಅನಂತನ ಮ್ಯಾಲೆ ಸಂತೋಷದಿಂದ ಅನಂತನ ಮ್ಯಾಲೆ ನಿಶ್ಚಿಂತೆಗಳು ಲಕ್ಷ್ಮೀ ಭೂಕಾಂತೆಯರು ಸೇರಿಪ. ಎಂತ ಪಾವನ ಪಾದವೋ ಕೃಷ್ಣಯ್ಯ ಇನ್ನೆಂತ ಗೆಲುವ ಪಾದವೋ. ಒಲಿದು ಗಯಾಸುರನ ಶಿರದೊಳಿತು ಹಲವು ವಜ್ರ ಪೊರಿತೆ. ನೆಲೆಸಿ ಉಡುಗಿಲಿಯನ್ನ ಹೃದಯ ಕಮಲದಲ್ಲಿ. ನೆಲೆಸಿ ಉಡುಗಿಲಿಯನ್ನ ಹೃದಯ ಕಮಲದಲ್ಲಿ. ತೊಲಗದೆ ಇರುತ್ತಿಪ ಸುಲಭವದನ. ಎಂತ ಪಾವನ ಪಾದವೋ ಕೃಷ್ಣಯ್ಯ ಇನ್ನೆಂತ ಗೆಲುವ ಪಾದವೋ. ಎಂತ ಪಾವನ ಪಾದ ಇಂದು ಜನದಿ ಕೇಳು ಪಂಥದೊಳಿತ ಗುರುಪತಿಯ ಉರುಳಿಸಿದ. ಎಂತ ಪಾವನ ಪಾದವೋ ಕೃಷ್ಣಯ್ಯ ಇನ್ನೆಂತ ಗೆಲುವ ಪಾದವೋ. ಕೃಷ್ಣಯ್ಯ ಇನ್ನೆಂತ ಗೆಲುವ ಪಾದವೋ ಕೃಷ್ಣಯ್ಯ ಇನ್ನೆಂತ ಗೆಲುವ ಪಾದವೋ. ರಂಗನಾಥ